ನಮಸ್ಕಾರ ಸ್ನೇಹಿತರೆ, ಮೊದಲನೆಯದಾಗಿ ಸಮಸ್ತ ಕನ್ನಡ ನಾಡಿನ ಜನತೆಗೆ ನಮ್ಮ ಬ್ರದರ್ಸ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತು ಬೆಂಗಳೂರಿಗೆ ತುಂಬಾ ಹತ್ತಿರ ಇರುವಂತಕ್ಕಂಥ ಒಂದು ಟಿ.ಕೆ. ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಹೇಗಿದೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾವು ಕಗ್ಲಿಪುರ ಬಂದ್ವಿ. ಸ್ವಲ್ಪ ಮುಂದೆ ಹೋದರೆ ಈಗ ಲೆಫ್ಟ್ ಎತ್ಕೊಂಡು ಮುಂದೆ ಒಂದು 4.5 ಕಿಲೋಮೀಟ್ರ್ ಹೋಗ್ಬೇಕಾಗ್ತದೆ. ನೋಡಿ ಸ್ನೇಹಿತರೆ, ನಮ್ಮ ವೆಹಿಕಲ್ನ ಇಲ್ಲೇ ಪಾರ್ಕ್ ಮಾಡಿದ್ದೀವಿ. ಇಲ್ಲಿಂದ ಮುಂದೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಜನ ತುಂಬ ಇದ್ದಾರೆ. ಇವತ್ತು ಕನ್ನಡ ರಾಜ್ಯೋತ್ಸವ ಬೇರೆ ಇದೆ. ಸೊ ಹಂಗಾಗಿ ಆಲ್ಮೋಸ್ಟ್ ಅಲ್ಲೂ ತುಂಬ ವೆಹಿಕಲ್ಸ್ ಇದ್ದಾವೆ, ತುಂಬ ಜನನೂ ಇದ್ದಾರೆ. ಬೆಂಗಳೂರು ಎಲ್ಲ ಫುಲ್ ಜನ ಎಲ್ಲ ಇಲ್ಲೇ ನೋಡ್ದಂಗಿದೆ. ಸೊ ಹಂಗಾಗಿ ನಾವು ವೆಹಿಕಲ್ನಲ್ಲೇ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ನೋಡಿ ಎಷ್ಟು ಜನ ಇದ್ದಾರೆ. ಫಸ್ಟ್ ಟೈಮ್ ಬರ್ತಾಯಿದ್ದೀವಿ, ನಮಗೂ ತುಂಬಾ ಕಾತರ ಇದೆ ಯಾವ ಥರ ಇದೆ ಟಿ.ಕೆ. ಫಾಲ್ಸ್ ಅಂತ. ಸೊ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ನೋಡಿ, ಇದು ಫಾಲ್ಸ್ ನೀರೆಲ್ಲ ಇಲ್ಲಿಗೆ ಬರ್ತಾಯಿದೆ. ಫಸ್ಟ್ ಎಂಟ್ರೆನ್ಸ್ ಇಲ್ಲೇ ಇದಾಗ್ತಾಯಿದೆ ನೋಡಿ, ಇಲ್ಲಿಗೆ ಬರುತ್ತಾಯಿದೆ ನೀರು. ಫಾಲ್ಸ್ ನೀರೆಲ್ಲ ಇಲ್ಲಿ ಬರುತ್ತೆ. ಸೊ ನೋಡೋಣ ಬನ್ನಿ, ಮೇಲೆ ಹೋಗೋಣ, ಇನ್ನು ಮುಂದೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಯಿತು. ಸೊ ಇಲ್ಲಿಂದ ಟ್ರೆಕ್ಕಿಂಗ್ ಮಾಡಬೇಕು. ಬಟ್ ಎಷ್ಟು ದೂರ ಮಾಡಬೇಕು ಅಂತ ನಮಗೂ ಗೊತ್ತಿಲ್ಲ, ಯಾಕಂದರೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನೋಡೋಣ ಎಷ್ಟು ದೂರ ಇದೆ ಏನು ಅಂತ ನನಗೆ ಗೊತ್ತಿಲ್ಲ. ತುಂಬಾ ಕಾತರ ಇದೆ ನೋಡೋಕ್ಕೆ ಫಾಲ್ಸ್ನ. ಸೊ ನೋಡಿ, ತುಂಬ ಜನ ಎಲ್ಲ ಓಡಾಡಿ ಎಲ್ಲ ಫುಲ್ಲು ಕೆಸರಾಗಿ ಹೋಗ್ಬಿಟ್ಟಿದೆ. ಇಲ್ಲಿ ಕಾಲು ಇಡೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ಕೆಸರಿದೆ ಇಲ್ಲಿ. ಹೋಗೋಣ ಬನ್ನಿ ಮುಂದೆ ಯಾವ ಥರ ಇದೆ ಇನ್ನೂ ನೋಡೋಣ. ನೋಡಿ, ಜನ ಎಲ್ಲ ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎಷ್ಟು ಜನ ಅಂದರೆ ಅಷ್ಟು ಜನ ಇದ್ದಾರೆ. ನೋಡಿ, ನೀರು ಹೆಂಗೆ ಗರಿತಾ ಇದೆ. ಸೊ ಫಾಲ್ಸ್ ನೀರು ಈ ಥರ ಎಷ್ಟು ಈ ಥರ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ಮೇಲೆ ಫಾಲ್ಸಿಂದ ನೀರು ಹರಿಯೋ ನೀರಲ್ಲೇ ಇಷ್ಟು ಜನ ಆಟಾಡ್ತಾ ಇದ್ದಾರೆ. ಇನ್ನು ಫಾಲ್ಸ್ ಹತ್ರ ಇನ್ನೂ ಎಷ್ಟು ಜನ ಇರ್ಬೋದು. ತುಂಬಾ ಸೂಪರಾಗಿದೆ ಮಾತ್ರ ಪ್ಲೇಸು ನೋಡೋಕ್ಕೂ. ಸೊ ಜನನೂ ನೋಡಿ ಹಂಗೆ ಇದ್ದಾರೆ, ತುಂಬ ಜನ ಇದ್ದಾರೆ. ಸೂಪರ್ ಪ್ಲೇಸು ಗುರು, ಎಷ್ಟು ಸಕ್ಕತ್ತಾಗಿದೆ. ವಂಡರ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅದು ಬೆಂಗಳೂರು ಇಷ್ಟು ನಿಯರಲ್ಲಿ ಇಂಥ ಪ್ಲೇಸ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಡೆಫಿನೆಟ್ಲಿ ನಾವು ಫ್ರೆಂಡ್ಸ್ ಕೂಡ ರೆಫರ್ ಹೇಳ್ಬೋದು ಹೋಗಿ ಅಂತ. ಬನ್ನಿ ಫ್ರೆಂಡ್ಸ್, ಇನ್ನು ಮೇಲೆಯಿಂದ ವ್ಯೂ ಯಾವ ಥರ ಇದೆ ಅಂತ ಒಂದು ನೋಡೋಣ ಬನ್ನಿ ಒಂದ್ಸಲ. ಟಾಪ್ ವ್ಯೂನು ಸೂಪರ್ ಆಗಿದೆ ಫ್ರೆಂಡ್ಸ್ ಮಾತ್ರ. ಇಲ್ಲಿ ಸೊ ಒಂದು ವೆದರ್ ಆಗಿರ್ಬೋದು, ಇಲ್ಲಿನ ಒಂದು ಪ್ರಕೃತಿ ವಾತಾವರಣ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಯಾವ ಥರ ಇದೆ ನೋಡಿ, ನೀವೇ ನೋಡ್ಬೋದು ವಿಡಿಯೋದಲ್ಲಿ ಯಾವ ಥರ ಇದೆ ಏನು ಅಂತ. ನೋಡಿ ಫ್ರೆಂಡ್ಸ್, ಜನ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದರೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ವೀಕೆಂಡಲ್ಲಿ ಎಂಜಾಯ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ ಪ್ಲೇಸು. ಬನ್ನಿ ವೀಕೆಂಡ್ಸಲ್ಲಿ ನೀವು ಎಂಜಾಯ್ ಮಾಡಿ, ಸೂಪರಾಗಿದೆ ಮಾತ್ರ. ನೋಡಿ ಫ್ರೆಂಡ್ಸ್, ಇಲ್ಲಿ ಜನ ಎಲ್ಲ ಒಳಗಡೆ ಹೋಗ್ತಾಯಿದ್ರು. ಸೊ ಹಂಗಾಗಿ ನಾನು ಹೋಗ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲ ಏನಿದೆ ಅಲ್ಲಿ ಒಳಗಡೆ ಅಂತ. ಸೊ ನೋಡೋಣ ಬನ್ನಿ ಯಾವ ಥರ ಇದೆ, ಏನು ವ್ಯೂ ಇದೆ, ಏನಿದೆ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಫಾಲ್ಸಲ್ಲಿ ಸಂದಿ ಕೂಡ ಜಾಗ ಬಿಟ್ಟಿಲ್ಲ. ಸಂದಿಗಳಲ್ಲೆಲ್ಲ ಬಂದು ಎಷ್ಟು ಜನ ನೀರಲ್ಲೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ಮಾತ್ರ ನಮ್ಮ ಜನಕ್ಕೆ ನೀರು ಅಂದರೆ ಅಷ್ಟು ಇಷ್ಟ ಅನಿಸುತ್ತೆ ನೋಡಿ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ತುಂಬ ಎಂಜಾಯ್ ಮಾಡಿದೆ. ಜನನೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಬನ್ನಿ, ವೀಕೆಂಡಲ್ಲಿ ಎಂಜಾಯ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸು. ಬನ್ನಿ, ನೀವು ಎಂಜಾಯ್ ಮಾಡಿ. ಸೊ ಸ್ಕಿಪ್ ಮಾಡಬೇಡಿ, ಒಂದೇ ನಿಮಿಷ. ಮುಂದೆ ಇನ್ನೂ ಒಂದು ಪ್ಲೇಸ್ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಆ ಪ್ಲೇಸ್ ಯಾವುದು ಅಂತಂದರೆ ಸೊ 3 ಸ್ಟ್ಯಾಚು ಇದೆ. ಸೊ ಆನ್ ದ ವೇ ಟುವರ್ಡ್ಸ್ ಬೆಂಗಳೂರಿಗೆ ಹೋಗೋ ರೋಡಲ್ಲೇ ಇದೆ ಅದು. ಸೊ ತುಂಬಾ ಚೆನ್ನಾಗಿದೆಯಂತೆ. ಆ ಸ್ಟ್ಯಾಚುಸ್ ಯಾವುದು ಅಂತ ನೋಡೋಣ ಬನ್ನಿ, ಡೈರೆಕ್ಟಾಗಿ ನೋಡಿ ಯಾವ ಥರ ಇದೆ ಏನು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಆ ಸ್ಟ್ಯಾಚು ಯಾವುದ್ಯಾವುದು ಅಂದರೆ ಇಲ್ಲಿದೆ ನೋಡಿ. ಒಂದು ಆಂಜನೇಯನ ಸ್ಟ್ಯಾಚು, ಇನ್ನೊಂದು ಗಣೇಶ ಸ್ಟ್ಯಾಚು, ಇನ್ನೊಂದು ಕೃಷ್ಣ ಸ್ಟ್ಯಾಚು. ಪಕ್ಕದಲ್ಲೇ ನಾರದ ಸ್ಟ್ಯಾಚು ಕೂಡ ಇದೆ. ಮತ್ತು ಪಾರ್ಕ್ ವ್ಯೂ ಕೂಡ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ನಾನಂತೂ TK ಫಾಲ್ಸ್ನಂತೂ ತುಂಬ ಎಂಜಾಯ್ ಮಾಡಿದೆ. ಆಮೇಲೆ ಕೊನೆಗೆ ಇಲ್ಲಿ ಸ್ಟ್ಯಾಚುಸು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಆಮೇಲೆ ಪಾರ್ಕಲ್ಲಿ ಕೂಡ ನಾನು ಸ್ವಲ್ಪ ಹೊತ್ತು ಕೂತಿದ್ದೆ. ಚೆನ್ನಾಗಿದೆ ವಾತಾವರಣ, ತಣ್ಣಗೆ ತಂಪಾದ ಗಾಳಿ, ಸೂಪರಾಗಿದೆ ಮಾತ್ರ. ಬನ್ನಿ, ಎಂಜಾಯ್ ಮಾಡಿ. ಸೊ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಥ್ಯಾಂಕ್ ಯು.